ಬಿಲ್ ಪೇ ಮಾಡಿದ್ದೀನಿ ಎಲ್ಲಿ ಹೊರಟ ಅಂತೂ ಪ್ರಶ್ನಿಸೋ ಅಧಿಕಾರ ತಗೊಂಡ್ರಿ ಪ್ರಶ್ನಿಸೋ ಅಧಿಕಾರ ಇರೋದು ಕೇವಲ ಆತ್ಮೀಯರಿಗೆ ಮಾತ್ರ ಅಂದ್ರೆ ನಾನು ಆತ್ಮೀಯ ಅಲ್ಲ ಅಂತಾನ ಈ ಪ್ರಶ್ನೆನ ನೀವು ನಿಮ್ಮ ಆತ್ಮಕ್ಕೆ ಕೇಳಬೇಕು ನನ್ನನ್ನಲ್ಲ ಸರಿ ಇವತ್ತು ಎಲ್ಲ ಮಾತಾಡ ಕಾಲ ಬಂದಿದೆ ಮಾತಾಡ್ತೀನಿ ಕೇಳು ತಾಳ್ಮೆ ಇದ್ರೆ ಕೇಳಬಹುದು ಚಿಕ್ಕಂದಿಂದ ನಾನು ತುಂಬಾ ಹಟುವಾದಿ ನಾನು ಅನ್ಕೊಂಡಿದ್ದನ್ನ ಸಾಧಿಸ ತೋರಿಸೋಣ ನನ್ನ ಜೀವನ ಕೂಡ ಹೀಗೆ ಇರಬೇಕು ಅಂತ ರೂಪಿಸಿಕೊಂಡವನು ನಾನು ಆದ್ರೆ ಇವತ್ತು ನನ್ನ ಕನಸುಗಳೆಲ್ಲ ಗಾಳಿ ಕೋಪರವಾಗಿದೆ ಜೀವನನ ನಾನು ನೋಡಿದ ದೃಷ್ಟಿನೇ ಬೇರೆ ನನ್ನ ದೃಷ್ಟಿಯಲ್ಲಿ ಪ್ರೀತಿನೇ ಬೇರೆ ಮದುವೆನೇ ಬೇರೆ ಪ್ರೀತಿ ಒಂದು ಕಲೆ ಆದ್ರೆ ಮದುವೆ ಅನ್ನೋದು ಒಂದು ವ್ಯವಹಾರ ರೋಮಿಯೋ ಜೂಲಿಯೆಟ್ ಲೈಲಾ ಮಜ್ನು ಇವರೆಲ್ಲ ಯಾಕೆ ಸುಖವಾಗಿದ್ರು ಗೊತ್ತಾ ಅವರು ಬರಿ ಪ್ರೀತಿಸಿದ್ರು ಮದುವೆ ಆಗಲಿಲ್ಲ ನಾನು ಅದೇ ಸ್ಟೈಲ್ನೇ ಆಗಿದ್ದೆ ನಾನು ನನ್ನ ಚಿಕ್ಕಪ್ಪ ಹ್ಯಾಪಿ ಗೋ ಲಕ್ಕಿ ಬರ್ಡ್ಸ್ ತರ ಆಕಾಶದಲ್ಲಿ ಹಾರಾಡ್ತಾ ಇದ್ವಿ ನೀನು ಸಿಗೋವರೆಗೂ ಹಾಗೆ ಹಾರಾಡ್ತಾ ಇದ್ದೆ ನಮಗೆ ಗಿಡಗನಾಗ ನೀನು ಬರ್ತೀಯಾ ಅಂತ ನಾನು ಅನ್ಕೊಂಡಿರಲಿಲ್ಲ ವಾರಕ್ಕೆ ಕಾಲ್ ಕೆಜಿ ತರಕಾರಿ ತಗೊಳ್ಳೋ ಹೆಣ್ಣಿಗೆ ಇಷ್ಟೊಂದು ಸೊಕ್ಕಿರುತ್ತೆ ಅಂತ ನಾನು ಅನ್ಕೊಂಡಿರಲಿಲ್ಲ ನಿಮ್ಮಪ್ಪ ನಿಮ್ಮ ಇಡೀ ಕುಟುಂಬಕ್ಕೆ ತಿಂಗಳಿಗೆ ಎಷ್ಟು ಖರ್ಚು ಮಾಡ್ತಾ ಇದ್ರೋ ಅಷ್ಟು ಹಣನು ನಾನು ನನ್ನ ಚಿಕ್ಕಪ್ಪ ಒಂದೇ ದಿನಕ್ಕೆ ಖರ್ಚು ಮಾಡ್ತಾ ಇದ್ದೆ ಅಂತ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದ ಹೆಣ್ಣು ಯಾವ ಕಲ್ಯಾಣ ಮಂಟಪದಲ್ಲಿ ಎಲ್ಲರ ಎದುರುಗಡೆ ನನಗೆ ಅವಮಾನ ಮಾಡ್ತಲೋ ಅದೇ ಕಲ್ಯಾಣ ಮಂಟಪದಲ್ಲಿ ಅದೇ ಕಲ್ಯಾಣ ರೇಖೆಯಲ್ಲಿ ನೀನು ಸಿಕ್ಸಿ ನಿನ್ನ ಬಾಳ್ನ ನುಚ್ಚು ನೂರು ಮಾಡಬೇಕು ಅಂತ ಪಣ ತೊಟ್ಟೆ ನಿನ್ನ ನಾನು ಮದುವೆ ಆಗಿತ್ತು ನಿನಗೆ ಚಂದ ಇದೆ ನಿನಗೆ ಯೌವನ ಇದೆ ಅಂತಲ್ಲ ಉದ್ದೇಶ ಅಷ್ಟೇ ಆಗಿದ್ರಿಂದ ನಿನ್ನ ನಾನು ಮುಟ್ಲಿಲ್ಲ ನನ್ನ ರಂಗರಂಗಿನ ಜೀವನನ ಮುಂದುವರಿಸ್ತೆ ಆದ್ರೆ ನೀನು ನನ್ನ ಪಡೆದ ನೀನೇ ಧನ್ಯ ಅನ್ಕೊಂಡೆ ಸತಿ ಸಾವಿತ್ರಿ ತರ ನಡ್ಕೊಂಡೆ ಎಲ್ಲಾ ಹೆಂಗಸರ ತರ ನನ್ನ ಗಂಡನ ತಿತ್ತಿನೇ ಅನ್ಕೊಂಡೆ ಹೆಣ್ಣು ತಾನು ಏನು ಮಾಡ್ತಾಳೆ ಅಂತ ಹಾಡು ಹೇಳಿದೆ ಉಳಿಸೋನು ಮಾಡಿದೆ ನನ್ನ ಆಸ್ತಿನ ಕೂಡ ಲಪಟಾಯಿಸಿದೆ ನನ್ನ ಬೀದಿಪಾಲ್ ಮಾಡಿದೆ ಅದರ ಬಗ್ಗೆನೂ ನನಗೆ ಚಿಂತೆ ಆಗಲಿಲ್ಲ ಐ ಜಸ್ಟ್ ಡಿಡ್ನ್ ಕೇರ್ ಫಾರ್ ಇಟ್ ಆದ್ರೆ ಇದರ ಜೊತೆಗೆ ನಿನ್ನ ಯವನದ ಸವಿನ ನೀನು ಕಳ್ಕೊತಾ ಬಂದೆ ಅದಕ್ಕೆ ಅದಕ್ಕೆ ನೀನು ಛಾ